ನಮಸ್ಕಾರ ವಿದ್ಯಾರ್ಥಿಗಳೇ, ನಾವು ಕಳೆದ ತರಗತಿಯಲ್ಲಿ ಫಿಲ್ಮ್ ಆಸ್ ಎ ಮೀಡಿಯಮ್ ಆಫ್ ಕಮ್ಯುನಿಕೇಷನ್, ಸಮೂಹ ಸಂವಹನದ ಮಾಧ್ಯಮವಾಗಿ ಸಿನಿಮಾ ಹೇಗೆ ತನ್ನ ಕಾರ್ಯಗಳನ್ನು ನಿರ್ವಹಿಸುತ್ತೆ, ಏನೆಲ್ಲ ಕಾಂಟ್ರಿಬ್ಯೂಷನ್ಸನ್ನು ಕೊಡುತ್ತೆ, ಯಾವ ರೀತಿಯಾಗಿ ಸಮಾಜದ ಮೇಲೆ ಪ್ರಭಾವವನ್ನು ಬೀರುತ್ತೆ ಅನ್ನೋದರ ಕುರಿತಾದ ಒಂದಷ್ಟು ಚರ್ಚೆಯನ್ನು ಕೂಡ ನಾವು ಕಳೆದ ತರಗತಿಯಲ್ಲಿ ಕೂಡ ನಾವು ಮಾಡ್ತಾ ಇದ್ವಿ. ಈ ಒಂದು ತರಗತಿಯಲ್ಲಿ ಕೂಡ ಅದರ ಮುಂದುವರಿದ ಭಾಗವನ್ನು ಕೂಡ ಇಲ್ಲಿ ಮುಂದುವರಿಸೋಣ. The age of comprehension helps the viewers to assume the role of the characters and to identify with them quickly and effectively. So, ನಾವು ಏನು ಈ ಫಿಲಮ್ಗಳು ಏನಿದ್ದಾವೆ ಅದು ಮನುಷ್ಯನಿಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಥ್ರೂ ಕ್ಯಾರೆಕ್ಟರ್ಗಳ ಮೂಲಕ ಅದನ್ನು ನಾವು ಗುರುತಿಸ್ತಾ ಹೋಗ್ತೀವಿ. ಆ ವ್ಯಕ್ತಿ ಯಾವ ರೋಲನ್ನು ಪ್ಲೇ ಮಾಡಿದ್ದಾನೆ, ಯಾವ ಒಂದು ಕ್ಯಾರೆಕ್ಟರ್ನ ಅವನು ಪ್ಲೇ ಮಾಡ್ತಾ ಇದ್ದಾನೆ, ಅದು ಒಳ್ಳೇದಿದೆಯಾ ಅದು ಕೆಟ್ಟದಿದೆಯಾ, ಅಥವಾ ಅವನಿಂದಾಗಿ ಆ ಒಂದು ಕ್ಯಾರೆಕ್ಟರಿಂದಾಗಿ ಸೊಸೈಟಿಗೆ ಏನಾಗ್ತಾ ಇದೆ, ಯಾವ ರೀತಿಯ ಒಂದು ಸಂದೇಶಗಳನ್ನು ಕೊಡ್ತಾ ಇದೆ, ಒಬ್ಬ ಈ ಮೇನ್ ಕ್ಯಾರೆಕ್ಟರ್ ಏನಿರ್ತಾನೆ, ಹೀರೋ ಕ್ಯಾರೆಕ್ಟರ್ ಏನಿರ್ತಾನೆ, ಅವನು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಾನ ಅಥವಾ ಕೆಟ್ಟ ಸಂದೇಶವನ್ನು ಕೊಡ್ತಾನ, ನೆಗೆಟಿವ್ ರೋಲನ್ನು ಪ್ಲೇ ಮಾಡ್ತಿದ್ದಾನ ಅಥವಾ ಪಾಸಿಟಿವ್ ರೋಲನ್ನು ಪ್ಲೇ ಮಾಡ್ತಾನ. ಸೊ ಅದನ್ನೆಲ್ಲವನ್ನು ಕೂಡ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಆ ಕ್ಯಾರೆಕ್ಟರ್ಗಳು ಅವರು ನಿರ್ವಹಿಸಿರ್ತಕ್ಕಂತಹ ಪಾತ್ರಗಳು ಏನಿದ್ದಾವೆ, ಆ ಪಾತ್ರಗಳೇ ನಮಗೆ ಆ ವ್ಯಕ್ತಿಯ ಪರಿಚಯವನ್ನು ನಮಗೆ ಮಾಡ್ತಾ ಹೋಗುತ್ತೆ. ಸೊ ನಾವು ಅದನ್ನು ಏನು ಕೂಡ ನೋಡ್ತಾ ನೋಡ್ತಾನೆ ನಾವು ಈ ಥರ ಒಂದು ಕಲ್ಪನೆಯನ್ನು ಮಾಡ್ಕೊಳ್ತಾ ಹೋಗ್ಬೋದು. ಸೊ ಯಾರು ಯಾವ ರೀತಿಯ ಒಂದು ರೋಲನ್ನು ಪ್ಲೇ ಮಾಡ್ತಾರೆ, ಯಾವ ಪಾತ್ರದಲ್ಲಿ ಅವರು ಪಾತ್ರಧಾರಿಯಾಗಿ ಕೆಲಸವನ್ನು ಮಾಡ್ತಾರೆ, ಅದರಿಂದ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಫಿಲ್ಮ್ಸ್ ಅಪೀಲ್ ಟು ದೇರ್ ಪ್ರೈಮರಿ ಎಮೋಷನ್ಸ್ ಆ್ಯಂಡ್ ಸೆಂಟಿಮೆಂಟ್ಸ್. ಸೊ ಫ್ಯಾಮಿಲಿ ಸೆಂಟಿಮೆಂಟ್ಸ್ಗಳಿರ್ಬಹುದು ಅಥವಾ ರಿಲೇಷನ್ಶಿಪ್ಪಿನ ಒಂದು ಸೆಂಟಿಮೆಂಟ್ಸ್ಗಳಿರ್ಬೋದು, ಎಮೋಷನ್ಸ್ನ ಅಟ್ಯಾಚ್ಮೆಂಟ್ ಎಮೋಷನ್ಸ್ಗಳಿರ್ಬೋದು, ಆ ಭಾವನಾತ್ಮಕವಾಗಿ ಒಂದು ಸಂಬಂಧಗಳನ್ನು ಹುಟ್ಟಿಸ್ತಕ್ಕಂತಹದ್ದು. ಸೊ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಆ ಕ್ಯಾರೆಕ್ಟರ್ಗಳಲ್ಲಿ ನಾವು ಇನ್ವಾಲ್ವ್ ಆಗ್ತಿರ್ತೀವಿ, ಆ ಕಥೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಹೋಗ್ತೀವಿ. ಸೊ ಆ ಪಾತ್ರಗಳು ಅತ್ತರೆ ನಾವು ಕೂಡ ಅಳ್ತೇವೆ, ನಾವು ಆ ಪಾತ್ರಗಳು ನಗ್ತಾ ಇದ್ದರೆ ನಾವು ಕೂಡ ನಗ್ತೇವೆ. ಸೊ ಆ ಪಾತ್ರಗಳಿಗೆ ತಕ್ಕ ಹಾಗೆ ನಾವು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಹೋಗ್ತೀವಿ. ಸೊ ನಮಗೆ ಗೊತ್ತಿಲ್ಲದ ಹಾಗೆಯೇ ನಾವು ಅಲ್ಲಿ ಪರಕಾಯ ಪ್ರವೇಶವನ್ನು ಕೂಡ ಅಲ್ಲಿ ಮಾಡಿರ್ತೀವಿ. ಸೊ ಫಿಲಮ್ಸ್ ಪ್ರೊವೈಡ್ ಫೋಟೋಗ್ರಾಫಿಕ್ ರಿಯಲಿಸಮ್ ವಿವಿದ್ ವಿಜುವಲ್ ಪ್ರೆಸೆಂಟೇಷನ್ಸ್ ಇನ್ ವಿಚ್ ದ ಇಮೇಜಸ್ ಆರ್ ಆಲ್ರೆಡಿ ಫುಲ್ಲಿ ಎಸ್ಟಾಬ್ಲಿಷ್ಡ್, ಈಸಿಲಿ ಐಡೆಂಟಿಫೈಡ್ ಆ್ಯಂಡ್ ಫಾಲೋಡ್. ಸೊ ಫಿಲಮ್ಸ್ಗಳಿಗೆ ನಮಗೆ ರಿಯಲ್ ಫೋಟೋಗ್ರಫಿ ಇದನ್ನು ನಮಗೆ ತೋರಿಸ್ಕೊಡುತ್ತೆ. ಸೊ ಅಲ್ಲಿ ನಮಗೆ ಏನು ನಡೀತಾ ಇದೆ, ನಮ್ಮ ಮನೆಗಳಲ್ಲಿ ಅಥವಾ ನಮ್ಮ ಕುಟುಂಬಗಳಲ್ಲಿ ಏನೆಲ್ಲ ಘಟನೆಗಳು ಸಂಭವಿಸುತ್ತೋ ಆ ಥರದೇ ಅದೇ ರೀತಿಯಾದಂತಹ ಘಟನೆಗಳನ್ನು ಸಂಭವಿಸುವ ರೀತಿಯಲ್ಲಿ ಮೂವಿ ಪ್ರತಿ ದಿನವೂ ಕೂಡ ದಿನ ಕಳೆದ ಹಾಗೆ ಅದೆಲ್ಲವೂ ಕೂಡ ಬದಲಾವಣೆ ಹೊಂದುತ್ತಲ್ಲ, ಅದು ಅದೇ ರೀತಿಯಾಗಿ ಆ ಬದಲಾವಣೆ ಹೊಂದಿದ ರೀತಿಯಲ್ಲೇ ಕೂಡ ನಮಗೆ ಸಿನಿಮಾಟೋಗ್ರಫಿಯನ್ನು ನಮಗೆ ಮಾಡಿ ತೋರಿಸಿರ್ತಾರೆ. ಸೊ ನಮಗೆ ಬೇರೆ ಬೇರೆ ರೀತಿಯಾದಂತಹ ವಿಜುವಲ್ ಪ್ರೆಸೆಂಟೇಷನ್ಸ್ಗಳು ಕೂಡ ನಮ್ಮ ಮುಂದೆ ಇರುತ್ತೆ, ಅಂದರೆ ದೃಶ್ಯದ ಒಂದು ದೃಶ್ಯೀಕರಣವು ಕೂಡ ನಮ್ಮ ಮುಂದೆ ತೆರೆದಿರ್ತಕ್ಕಂತಹದ್ದು. ಸೊ ಇವುಗಳೆಲ್ಲದರ ಕಾರಣಗಳಿಂದಾಗಿ ಸೊ ಇಮೇಜಸ್ ಆಲ್ರೆಡಿ ಫುಲ್ಲಿ ಎಸ್ಟಾಬ್ಲಿಷ್ಡ್, ಎಲ್ಲವೂ ಕೂಡ ಮೊದಲಿನ ಅಂದರೆ ಎಲ್ಲವೂ ಕೂಡ ಅದು ಮೊದಲೇ ಎಲ್ಲವೂ ಕೂಡ ವೆಲ್ ಎಸ್ಟಾಬ್ಲಿಷ್ಡ್ ಆಗಿ ಇರುತ್ತೆ. ಸೊ ನಮಗೆ ಒಂದು ಕತೆ ಹೀಗೆ ಹೋಗೋದು, ಅಂದರೆ ಫಿಲಮ್ ಅಂದರೆ ನಮಗೆ ಗೊತ್ತಿದೆ ಅದರಲ್ಲಿ ಫಸ್ಟ್ ಇಂಟ್ರಕ್ಷನ್ ಇರುತ್ತೆ, ಅದಾದಮೇಲೆ ಮಧ್ಯ ಬ್ರೇಕ್ ಇರುತ್ತೆ, ಅದಾದಮೇಲೆ ಸೆಕೆಂಡ್ ಆಫ್, ಸೆಕೆಂಡ್ ಆಫ್ ಶುರು ಆದಮೇಲೆ ಮಧ್ಯ ಕತೆ ನಡ್ಕೊಂಡು ಹೋಗುತ್ತೆ, ಅದಾದಮೇಲೆ ಕೊನೆಗೆ ಕ್ಲೈಮ್ಯಾಕ್ಸ್ ಆಗುತ್ತೆ. ಎರಡೂವರೆ ಗಂಟೆಗಳ ಕಾಲ ಈ ಸಿನಿಮಾ ಹೀಗೆ ನಡ್ಕೊಂಡು ಹೋಗುತ್ತೆ. ಒಬ್ಬ ಕ್ಯಾರೆಕ್ಟರ್ ಇರ್ತಾನೆ, ಒಬ್ಬ ಹೀರೋ ಇರ್ತಾನೆ. ಸೊ ಪ್ರತಿಯೊಂದು ಕತೆಯಲ್ಲಿ ಬಂದಾಗ ಹೀರೋ ಹೀರೋಯಿನ್ ಅವರು ಮದುವೆ ಆಗಬೇಕು, ಅವ್ರು ಯಾವುದು ಸಪ್ರೇಟ್ ಆಗಬಾರ್ದು. ಅಂದರೆ ಒಂದು ಫಿಲಮಲ್ಲಿ ಸುಖಾಂತ್ಯ ಆಗಬೇಕು, ಅಂದರೆ ಹ್ಯಾಪಿ ಎಂಡಿಂಗ್ ಇರಬೇಕೇ ಹೊರತು ಸ್ಯಾಡ್ ಎಂಡಿಂಗ್ ಇರಬಾರ್ದು ಅಂತ ಹೇಳಿ ಕೂಡ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೇವೆ. ಸೊ ಆ ಥರದ ಒಂದಷ್ಟು ಅಸಂಪ್ಷನ್ಸು, ಒಂದಷ್ಟು ವಿಚಾರಗಳು ಕೂಡ ನಮಗೆ ಇರುತ್ತೆ. ಸೊ ನಾವು ಅದನ್ನು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ಇವನು ಕೆಟ್ಟ ಪಾತ್ರದ ವ್ಯಕ್ತಿ, ಇವನು ಒಳ್ಳೆ ಪಾತ್ರದಲ್ಲಿ ಕೆಲಸ ಮಾಡ್ತಿದ್ದಾನೆ, ಇವನು ಹೀರೋ, ಇವನು ವಿಲನ್ನು, ಆಯಿತಾ. ಸೊ ಅಥವಾ ಇವನು ಈಕೆ ಹೀರೋಯಿನ್ನು, ಈಕೆ ಹೀರೋಯಿನ್ನ ತಾಯಿ. ಸೊ ಹೀಗೆ ಆ ಪಾತ್ರಗಳೆಲ್ಲ ಮೂಲಕ ನಾವು ಆ ವ್ಯಕ್ತಿಗಳನ್ನು ತುಂಬ ಸುಲಭವಾಗಿ ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆ ಜೊತೆಗೆ ನಾವು ಅದನ್ನು ಫಾಲೋ ಮಾಡ್ತಾ ಹೋಗ್ತೀವಿ. ನಮ್ಮ ಜೀವನದಲ್ಲಿ ಆ ಪಾತ್ರಗಳು ಏನನ್ನು ಹೇಳುತ್ತೆ ಅದನ್ನು ನಾವು ಫಾಲೋ ಮಾಡೋದಕ್ಕೆ ಶುರು ಮಾಡ್ತೀವಿ. ಅಲ್ಲಿ ಹೀರೋ ಏನಾದರೂ ಹೊಸ ಹೇರ್ ಸ್ಟೈಲನ್ನು ಮಾಡಿದರೆ ನಾವು ಅದೇ ಥರ ಹೇರ್ ಸ್ಟೈಲ್ ಮಾಡೋಕ್ಕೆ ಶುರು ಮಾಡ್ತೀವಿ. ಹೀರೋ ಏನಾದರೂ ಗಡ್ಡ ಬಿಟ್ಟಿದ್ದಾನೆ ಅಂತಂದರೆ ನಾವು ಗಡ್ಡ ಬಿಡ್ತೀವಿ, ಮೀಸೆ ಬಿಟ್ಟಿದ್ದಾನೆ ಅಂದರೆ ನಾವು ಮೀಸೆ ಬಿಡ್ತೀವಿ, ಹೊಸ ಹೇರ್ ಸ್ಟೈಲ್ ಏನೋ ಮಾಡಿದ್ದಾನೆ ಅವ್ನು ಜುಟ್ ಕಟ್ತಿದ್ದಾನೆ ಅಂತ ಹೇಳಿದ್ರೆ ನಾಳೆ ನಾವು ಜುಟ್ ಕಟ್ಟೋದಕ್ಕೆ ಶುರು ಮಾಡಿ. ಸೊ ಅದನ್ನು ನಮ್ಗೆ ಗೊತ್ತಿಲ್ಲದೇ ನೋನ್ಲಿ ಆರ್ ಅನ್ನೋನ್ಲಿ ನಾವು ಅದನ್ನೆಲ್ಲವನ್ನೂ ಕೂಡ ಫಾಲೋ ಮಾಡೋದಕ್ಕೆ ಶುರು ಮಾಡ್ತೀವಿ. ಸೊ ಮೆಲೋಡ್ರಾಮಾ ಇನ್ ಫಿಲ್ಮ್ಸ್ ಡ್ರಾಸ್ ಸಪ್ರೆಸ್ಡ್ ಫಿಯರ್ ಆ್ಯಂಡ್ ಡಿಸೈರ್ಡ್ ಇನ್ ಟು ಎ ಪಬ್ಲಿಕ್ ಟ್ರೇಲ್.
ಸೊ ಈ ಥರದ ಒಂದು ಮೆಲೋಡ್ರಾಮಾಗಳಿಗೇನಿದ್ದಾವೆ ಒಂದು ರೀತಿಯ ಮೂವ್ಮೆಂಟ್ ಆಗಿ ಆಗ್ತಕ್ಕಂತಹ ಫಿಲಮ್ಗಳೇನಿದ್ದಾವೆ ಅಂದರೆ ಫಿಲಮ್ ಯಾವುದೋ ಒಂದು ರೀತಿಯ ಫೋಟೋಗ್ರಫಿಕ್ ಅಲ್ಲ, ಒಂದು ಸ್ಟ್ಯಾಗ್ನೆಂಟ್ ಅಲ್ಲ, ಅದು ಮೂವ್ ಆಗ್ತಾ ಇರುತ್ತೆ, ಬದಲಾಗ್ತಾ ಹೋಗುತ್ತೆ. ಸೊ ಸಪ್ರೆಸ್ಡ್ ಫಿಯರ್ ಅಂಡ್ ಡಿಸೈಡ್ ಇನ್ ಟು ಎ ಪಬ್ಲಿಕ್ ರೀಲ್. ಸೊ ನಮ್ಮಲ್ಲಿ ಇರ್ತಕ್ಕಂತಹ ಭಯ ಏನಿದೆ ಅದನ್ನೆಲ್ಲವನ್ನೂ ಕೂಡ ಹೊರಗಡೆ ಹಾಕುತ್ತೆ. ಆಯ್ತಾ? ಸೊ ನಮಗೆ ಗೊತ್ತಿಲ್ಲ ನಾವು ಯಾವುದೋ ಒಂದು ಕಷ್ಟ ಫೇಸ್ ಮಾಡ್ತಾ ಇರ್ತೀವಿ, ಈ ಥರದ್ದು ಏನೋ ಒಂದು ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ತಿದ್ದೀವಿ, ವಿ ಡೋಂಟ್ ನೋ ಹೌ ಟು ಓವರ್ಕಮ್ ಆಫ್ ಇಟ್, ನಾವು ಅದನ್ನು ಹೊರಗಡೆ ಬರೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ, ಅದು ಯಾವುದೋ ಒಂದು ಸಮಸ್ಯೆಗೆ ನಮಗೆ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಸೊ ಅದರಿಂದ ನಾವು ಹೊರಗಡೆ ಬರಲಿಕ್ಕೆ ನಮಗೆ ಒಂದು ಹೊಸ ಅವಕಾಶವನ್ನು ಮಾಡಿಕೊಡತ್ತೆ, ನಮ್ಮಲ್ಲಿ ಇರ್ತಕ್ಕಂತಹ ಭಯವನ್ನು ಹೋಗಲಾಡ್ಸತ್ತೆ. ಸರ್, ನಾವು ಯಾವುದಕ್ಕೆ ನಾವು ಪಬ್ಲಿಕಲ್ಲಿ ಹೇಗೆ ನಾವು ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು, ಅಲ್ಲಿ ಸಮಾಜದಲ್ಲಿ ಜೊತೆಗೆ ನಾವು ಹೇಗೆ ಪ್ರತಿಕ್ರಿಯೆಯನ್ನು ಕೊಡಬೇಕು, ಒಂದು ಪಾಸಿಟಿವ್ ಆಗಿರೋ ಪ್ರತಿಕ್ರಿಯೆ ಕೊಡಬೇಕಾ ಅಥವಾ ನೆಗೆಟಿವ್ ಆಗಿ ಕೊಡಬೇಕಾ, ನಾವು ಇನ್ನೊಬ್ಬರ ಜೊತೆಗೆ ಹೇಗೆ ಒಡನಾಟವನ್ನು ಮಾಡಬೇಕು, ಯಾವ ರೀತಿಯ ಸಂಸ್ಕೃತಿಯನ್ನು ನಾವು ಫಾಲೋ ಮಾಡಬೇಕು, ಯಾವ ರೀತಿಯಾಗಿರ್ತಕ್ಕಂತಹ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು, ಯಾವ ರೀತಿಯ ಭಾಷೆಯನ್ನು ನಾವು ಬಳಕೆ ಮಾಡಬೇಕು, ಆಯಿತಾ? ಸೊ ಹೇಗೆ ಅಪಿಯರೆನ್ಸ್, ನಮ್ಮ ಔಟರ್ ಅಪಿಯರೆನ್ಸ್ ಹೇಗಿರಬೇಕು, ಸೊ ಈ ಥರದ ಎಲ್ಲ ವಿಚಾರಗಳು ಕೂಡ ವ್ಯಕ್ತಿಯ ಮೇಲೆ ಇನ್ಫ್ಲೂಯೆನ್ಸ್ ಮಾಡ್ತಾ ಹೋಗುತ್ತೆ. ಸೊ ಅದು ಪರ್ಸ್ನಲ್ ಆಗಿ ಆಗ್ಬೋದು ಅಥವಾ ಇಡೀ ಸಮಾಜಕ್ಕೆ ಕೂಡ ಆಗ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಸಜೆಸ್ಟ್ ಪರ್ಸ್ನಲ್ ಸಲ್ಯೂಷನ್ಸ್, ಕೆಲವೊಂದು ಸಂದರ್ಭಗಳಲ್ಲಿ ವೈಯಕ್ತಿಕವಾದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ನಮ್ಮ ಸಮಸ್ಯೆಗಳಿಗೆ ಈ ಥರನು ಮಾಡಬಹುದು, ಈ ಥರನು ಕೂಡ ಒಂದು ಸಲ್ಯೂಷನ್ ಇದೆ, ಈ ಥರ ಸಮಸ್ಯೆಗೆ ಒಂದು ಪರಿಹಾರ ಇದೆ ಅನ್ನುವಂತಹ ನಿಟ್ಟಿನಲ್ಲಿಯೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಈ ಫಿಲಮ್ಗಳು ಕೂಡ ಅಷ್ಟರ ಮಟ್ಟಿಗೆ ನಮಗೆ ಒಂದು ಪ್ರಭಾವವನ್ನು ಬೀರ್ತಕ್ಕಂತಹ ಸಾಧ್ಯತೆಗಳು ಕೂಡ ಅಲ್ಲಿ ಇರುತ್ತೆ. ದ ವೀವರ್ಸ್ ಆರ್ ಆಕ್ಟಿವ್ ಪಾರ್ಟಿಸಿಪೆಂಟ್ಸ್ ಇನ್ ದ ಕನ್ಸ್ಟ್ರಕ್ಷನ್ ಆಫ್ ದ ಇಮೇಜ್ ದಟ್ ಬೋತ್ ರೆಪ್ರೆಸೆಂಟ್ ಪ್ರೆಸೆಂಟ್ ರಿಯಾಲಿಟಿ ಆ್ಯಂಡ್ ಅಲೋಸ್ ದಮ್ ಟು ಎಸ್ಕೇಪ್ ಆಸ್ ಫ್ಯೂಚರ್ ಫ್ಯಾಂಟಸಿ. ಸೊ ಆ ವೀವರ್ಸ್ ಏನಿರ್ತಾರೆ, ಆ ಸಿನಿಮಾವನ್ನು ನೋಡುಗರು ಏನಿರ್ತಾರೆ, ಅವರು ಒಂದು ರೀತಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಅವರಿಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ಅದರಲ್ಲಿ ಹೆಚ್ಚು ಇನ್ವಾಲ್ವ್ ಹಾಕೊತಾ ಹೋಗ್ತೀವಿ. ನಿಮಗೆ ಇಷ್ಟ ಆಗೋ ಹೀರೋ ಫಿಲಮ್ ಅಥವಾ ಹೀರೋಯಿನ್ ಫಿಲಮ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅಂದಾಗ ನಿಮಗಲ್ಲಿ ಆ ಪಾತ್ರಗಳು ನಿಮಗೆ ಖುಷಿ ಕೊಡ್ತಾ ಹೋಗುತ್ತೆ. ಸೊ ನೀವು ಅಲ್ಲಿ ಎಷ್ಟರ ಮಟ್ಟಿಗೆ ಇನ್ವಾಲ್ವ್ ಆಗಿರ್ತೀವಿ ಅಂತಂದರೆ, ಸಿನಿಮಾಗಳಲ್ಲಿ ಫೈಟಿಂಗ್ ಸೀನ್ಗಳು ಬಂದಾಗ ನಮಗೆ ಗೊತ್ತಿರಲ್ಲ, ನಾವು ಆ್ಯಕ್ಷನ್ ಮಾಡೋದಕ್ಕೆ ಶುರು ಮಾಡ್ತೀವಿ, ಬಾಯಲ್ಲಿ ಹೇಳ್ತೀವಿ ಹೊಡಿ ಬಡಿ ಕೂ ಕುರ್ಚು ಅಂತ ಕೊನೆಗೆ ವಿಜುವಲ್ ಹಾಕ್ತೀವಿ ನಾವು, ಆಯಿತಾ? ಸೊ ಆ ಥರದ್ದೆಲ್ಲವೂ ಕೂಡ ಹೋ ಅಂತ ಕಿರ್ತೀವಿ, ಡ್ಯಾನ್ಸ್ ಬರ್ತಿದ್ದಾಗ ಡ್ಯಾನ್ಸ್ ನಾವು ಡ್ಯಾನ್ಸ್ ಮಾಡ್ತೇವೆ. ಸೊ ಆ ಥರ ಆ್ಯಕ್ಟಿವ್ ಆಗಿ ನಾವು ಪಾಲ್ಗೊಳ್ತಾ ಹೋಗ್ತೀವಿ, ಒಂದು ಕ್ರಿಯಾಶೀಲವಾಗಿ ನಾವು ಅದರಲ್ಲಿ ಭಾಗವಾಗ್ತಾ ಹೋಗ್ತೀವಿ. ಸೊ ಇನ್ ದ ಕನ್ಸ್ಟ್ರಕ್ಷನ್ ಆಫ್ ದ ಇಮೇಜ್, ಸೊ ಅದರ ಜೊತೆ ಜೊತೆಗೆ ನಮ್ಮ ಒಳಗಡೆಯೂ ಕೂಡ ನಮ್ಮ ಬಿಹೇವಿಯರ್ ಅಂದರೆ ಹೊರಗಡೆ ನಾವು ವರ್ತನೆಯಲ್ಲಿ ತೋರಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಮ್ಮ ಒಳ ಆಂತರ್ಯದಲ್ಲಿ ನಮ್ಮ ಮನಸ್ಸಿನಲ್ಲಿಯೂ ಕೂಡ ಒಂದಷ್ಟು ಬದಲಾವಣೆಗಳು ನಮಗೆ ಆಗ್ತಾ ಹೋಗುತ್ತೆ. ಹೌದಲ್ವಾ, ನಾನು ಯಾಕೆ ಹೀಗಿರಬಾರ್ದು, ನಾನು ಯಾಕೆ ಹಾಗೆ ನಡ್ಕೊಳ್ಬಾರ್ದು, ನಾನು ಯಾಕೆ ಆ ಥರ ಆ ಮಾತಿನ ಶೈಲಿಯನ್ನು ನಾನು ಬಳಸ್ಕೊಳ್ಬಾರ್ದು. ಸೊ ಈ ಥರದ ಒಂದಷ್ಟು ಆಂತರ್ಯದಲ್ಲಿಯೂ ಕೂಡ ಒಳಗು ಮನಸ್ಸಿನಲ್ಲಿಯೂ ಕೂಡ ಒಂದಷ್ಟು ಬದಲಾವಣೆಗಳು ನಮಗೆ ಆಗ್ತಾ ಹೋಗುತ್ತೆ. ಸೊ ದಟ್ ಬೋತ್ ಪ್ರೆಸೆಂಟ್ ರಿಯಾಲಿಟಿ ಆ್ಯಂಡ್ ಅಲೋಸ್ ದೆಮ್ ಟು ಎಸ್ಕೇಪ್ ಆಸ್ ಎ ಫ್ಯೂಚರ್ ಫ್ಯಾಂಟಸಿ. ಸೊ ಇನ್ನು ಬದುಕಿನಲ್ಲಿ ನಾವು ಏನೋ ಒಂದು ಕನಸುಗಳನ್ನು ಕಾಣಬಹುದು, ಅವುಗಳ ಜೊತೆ ಜೊತೆಗೆ ವಾಸ್ತವವಾಗಿ ಇವತ್ತಿನ ದಿನ ನಾನು ಹೇಗೆ ನಡ್ಕೊಳ್ಬಹುದು, ಹೇಗೆ ಆ ಒಂದು ಭವಿಷ್ಯ ಚೆನ್ನಾಗಿ ಇರಬೇಕು ಅನ್ನೋದಾದರೆ, ಆ ಒಂದು ಭವಿಷ್ಯದ ಬಂದು ಒಳ್ಳೆಯದನ್ನು ನಾನು ರೂಪಿಸ್ಕೊಳ್ಬೇಕು ಅಂದರೆ ಇವತ್ತು ವಾಸ್ತವವಾಗಿ ನನ್ನ ಬದುಕನ್ನು ಹೇಗೆ ನಡೆಸಬೇಕು ಅನ್ನೋದು ನಮಗೆ ಕಲಿಸ್ಕೊಡ್ತಾ ಹೋಗುತ್ತೆ. ಸೊ ಟೂಡರ್ ಅಂತಕ್ಕಂಥವ್ರು 1969 ಹೇಳ್ತಾರೆ, ಪಾಯಿಂಟೆಡ್ ಔಟ್ ದಟ್ ಡಾರ್ಕನ್ಡ್ ಥಿಯೇಟರ್ ಕಂಬೈನ್ಡ್ ವಿತ್ ಅ ಹೈಟನ್ಡ್ ಇಂಟೆನ್ಸಿಟಿ ಆಫ್ ದ ಮೆಸೇಜ್ ಸ್ಟಿಮ್ಯುಲಿ. ಸೊ ಅಂದರೆ ಈ ಥಿಯೇಟರ್ಗಳಲ್ಲಿ ಯಾಕೆ ನಾವು ಡಾರ್ಕ್ನೆಸ್ಸನ್ನು ಕೊಡ್ತೀವಿ ಅಂತಂದರೆ, ಸೊ ಕಂಬೈನ್ಡ್ ವಿತ್ ದ ಹೈಟನ್ಡ್ ಇಂಟೆನ್ಸಿಟಿ ಆಫ್ ದ ಮೆಸೇಜ್, ಆ ಒಂದು ಒಂದು ಸಿನಿಮಾದಲ್ಲಿ ಆ ಒಂದು ಚಿತ್ರದಲ್ಲಿ ಕೊಡ್ತಕ್ಕಂತಹ ಮೆಸೇಜು ಅವರಿಗೆ ಪರಿಣಾಮಕಾರಿಯಾಗಿ ರೀಚ್ ಆಗಬೇಕು, ಆ ಒಂದು ಕಾರಣಕ್ಕಾಗಿ ನಾವು ಆ ಡಾರ್ಕ್ನೆಸ್ಸಲ್ಲಿ ಥಿಯೇಟರ್ಗಳನ್ನು ಇಡ್ತಾರೆ. ನೀವು ನೋಡಿರ್ಬೋದು, ನಿಮಗೆ ಗೊತ್ತಿರ್ಬೋದು, ಮಲ್ಟಿಪ್ಲೆಕ್ಸ್ ಆಗಿರ್ಬೋದು ಅಥವಾ ಥಿಯೇಟರ್ಗಳಾಗಿರ್ಬೋದು ಅಥವಾ ಮನೆಗಳಲ್ಲಿ ಟಿ ವಿನಲ್ಲಿ ನಾವು ನೋಡಬೇಕಾದ್ರೆ ಸಾಮಾನ್ಯವಾಗಿ ನೀವು ಲೈಟನ್ನು ಹಾಕೊಂಡೆ ನೋಡ್ತೇವೆ, ಆದರೆ ಡಾರ್ಕ್ನೆಸ್ಸಲ್ಲಿ ಇರುವಂತಹ ಎಫೆಕ್ಟ್ ಏನಿದೆ, ಅಥವಾ ನೀವೊಂದು ನಾಟಕ ನೋಡೋದಕ್ಕೆ ಹೋಗ್ಬೋದು, ನಾಟಕದಲ್ಲಿ ನೋಡೋದಕ್ಕೆ ಹೋದಾಗ ಆಡಿಯನ್ಸ್ ಪಾರ್ಟ್ ಏನಿರುತ್ತೆ ಅದೆಲ್ಲವೂ ಕೂಡ ಕತ್ಲೆ ಇರುತ್ತೆ, ಆದರೆ ಸ್ಟೇಜ್ ಪಾರ್ಟ್ ಏನಿರುತ್ತೆ ಅದು ಮಾತ್ರ ಬೆಳಕಿಂದ ಕೂಡಿರುತ್ತೆ. ಅಂದರೆ ನಾವು ಕತ್ತಲಿನಲ್ಲಿ ಇದ್ಕೊಂಡು ಬೆಳಕಿನೆಡೆಗೆ ಹೋಗಬೇಕಾಗಿದೆ. ಸೊ ನಮಗಲ್ಲಿ ಆ ರೀತಿಯ ಒಂದು ಸಂದೇಶವನ್ನು ಇಲ್ಲಿ ಕೊಡ್ತಾ ಇದೆ. ಸೊ ಅಲ್ಲಿ ಆಡಿಯನ್ಸ್ ಏನಿದ್ದಾರೆ ಅಂತಂದರೆ
ಅವರು ಆಡಿಯನ್ಸ್ ಹಾಗಂತ ಹೇಳ್ಬಿಟ್ಟು ಹೇಳಿ ಅವರೆಲ್ಲ ದಟ್ರು, ಅವರಿಗೆ ನಾಲೆಜ್ ಇಲ್ವಾ ಅಂತ ಹೇಳ್ಬಿಟ್ಟು ನಾವು ಮಾತಾಡ್ತಾ ಇಲ್ಲ. ಆದರೆ ಸೊ ನಮ್ಮ ಒಳಗಿನ ಹೊಸ ನಾಲೆಜ್ಗೆ ನಾವು ತೆರ್ಕೋತಾ ಇದ್ದೀವಿ, ಆಯಿತಾ? ಸಮಾಜದಲ್ಲಿ ಇರತಕ್ಕಂತಹ ಹೊಸ ಹೊಸ ವಿಚಾರಗಳಿಗೆ ನಮ್ಮನ್ನು ನಾವು ತೆರ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ಕತ್ತಲೆಯಿಂದ ಬೆಳಕಿನಡೆಗೆ ನಡೆಯುವಂತಹ ಪ್ರಯಾಣದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಒಂದಷ್ಟು ನಮ್ಮನ್ನು ಇನ್ಫ್ಲುಯೆನ್ಸ್ ಮಾಡ್ತಾ ಹೋಗುತ್ತೆ, ಹೊಸ ಹೊಸ ಸಂದೇಶಗಳು ನಮ್ಮ ಒಳಗಡೆಗೆ ಸೇರ್ಕೊಳ್ತಾ ಹೋಗುತ್ತೆ. ಸೊ ಆ ಸಂದೇಶಗಳ ಪರಿಣಾಮವಾಗಿ ನಮ್ಮ ಜೀವನ ಶೈಲಿ, ನಾವು ಮಾತಾಡೋ ಮಾತು, ನಾವು ಹಾಕ್ಕೊಳ್ಳೋ ಬಟ್ಟೆ, ಆಯಿತಾ, ನಮ್ಮ ಸ್ಟೈಲ್ ಮಾಡೋ ರೀತಿ, ನಮ್ಮ ಅಪಿಯರೆನ್ಸು, ನಮ್ಮ ಜೀವನ ಶೈಲಿ, ಪ್ರತಿಯೊಂದರ ಮೇಲೆಯೂ ಕೂಡ ಗೊತ್ತೋ ಗೊತ್ತಿಲ್ಲದ ಹಾಗೆಯೂ ಅದೆಲ್ಲವೂ ಕೂಡ ಪ್ರಭಾವವನ್ನು, ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಅದೆಲ್ಲವನ್ನೂ ಕೂಡ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ನಾವು ಶುರು ಮಾಡ್ತೇವೆ. ಸೊ ನಾವು ಆ ಒಂದು ಯಾವುದೋ ಒಂದು ಫಿಲಮನ್ನು ನೋಡ್ಕೊಂಡು ಬಂದು ನಾಳೆ ಅದೇ ರೀತಿ ಹೀರೋನ ಹಾಗೇನೆ ನಾವು ಕೂಡ ಆ ಒಂದು ಕನ್ನಡಕ ಹಾಕ್ಕೊಂಡು ಸ್ಟೈಲ್ ಆಗಿ ತಿರುಗ್ತೀವಿ, ಆಯ್ತಾ? ರಜನಿಕಾಂತ್ ಸಿನಿಮಾ ನೋಡ್ಕೊಂಡು ಬಂದು ಅವನು ಸ್ಟೈಲ್ ಆಗಿ ಯಾವುದೇ ಥರ ಒಂದಷ್ಟು ಆ್ಯಕ್ಷನ್ಸನ್ನು ಮಾಡ್ತಾರೆ, ಅದೇ ರೀತಿಯಾಗಿ ನಾವು ಆ್ಯಕ್ಷನ್ ಮಾಡೋದಕ್ಕೆ ಶುರು ಮಾಡ್ತೀವಿ. ವಿಷ್ಣುವರ್ಧನ್ ಸಿನಿಮಾ ನೋಡ್ಕೊಂಡು ಬಂತು ಅಂದರೆ ಎಡಗೈನಲ್ಲೇ ನಾವು ಎಲ್ಲವನ್ನು ಮಾಡೋದಕ್ಕೆ ಶುರು ಮಾಡ್ತೇವೆ. ಸೊ ಈ ರೀತಿಯಾಗಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲೇ ನಾವು ಅದನ್ನೆಲ್ಲವನ್ನು ಕೂಡ ಆ್ಯಕ್ಷನ್ಗೆ ತೊಗೊಂಡು ಬರ್ತೀವಿ, ಕ್ರಿಯಾರೂಪಕ್ಕೆ ತೆಗೆದುಕೊಂಡು ಬರ್ತಕ್ಕಂಥದ್ದು. ಸೊ ದ ಇನ್ಕ್ರೀಸ್ಡ್ ಸೆನ್ಸ್ ಆಫ್ ಸೋಷಿಯಲ್ ಐಸೋಲೇಷನ್ ದಟ್ ಈಸ್ ಕ್ರಿಯೇಟ್ಸ್ ಆ್ಯಂಡ್ ದ ರಿಲ್ಯಾಕ್ಸ್ಡ್ ಪೋಸ್ಟರ್ ಆಫ್ ದ ಮೂವಿ ವ್ಯೂವರ್ಸ್ ಮೇಕ್ ದ ಮೆಸೇಜ್ ಎಮೋಷ್ನಲಿ ಇಂಪಾರ್ಟೆಂಟ್. ಸೊ ಅಲ್ಲೇನಾಗುತ್ತೆ, ಸೊ ಈ ರೀತಿಯಾಗಿ ನಾವು ಸೋಷಿಯಲ್ನಲ್ಲಿ, ನಾವು ಸಾಮಾಜಿಕವಾಗಿ ನಾವು ತರ್ತಕ್ಕಂತಹ ಒಂದು ಐಸೋಲೇಷನ್ ಏನಿದೆ ಅಂದರೆ ಈ ಡಾರ್ಕ್ನೆಸ್ನಲ್ಲಿ ಕೂತ್ಕೊಂಡು ಅವರನ್ನು ವ್ಯೂವರ್ಸ್ಗಳನ್ನು ನಾವು ತೋರಿಸ್ತಕ್ಕಂತಹ 3 ಗಂಟೆ ಅಥವಾ 2.5 ಗಂಟೆಗಳ ನಾವು ಏನು ಸಿನಿಮಾವನ್ನು ತೋರಿಸ್ತೇವೆ ಅಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ಯಾವುದೇ ಇನ್ಫ್ಲುಯೆನ್ಸ್ ನಿಮಗೆ ಇರಲ್ಲ, ಆಯಿತಾ? ಸೊ ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ನಿಮ್ಗೆ ಯಾರೋ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಹೋಗಿ ಜಗಳ ಮಾಡ್ಕೊಂಡು ಹೋಗಿ ಸಿನಿಮಾ ನೋಡೋಕ್ಕೆ ನೀವು ಸಿನಿಮಾ ಥಿಯೇಟರ್ಲಿ ಹೋಗಿ ಕೂತಿರ್ಬೋದು, ಅಥವಾ ನೀವು ಯಾವುದೋ ನಿಮ್ಮ ಗರ್ಲ್ಫ್ರೆಂಡ್ ಜೊತೆ ಹೋಗಿ ಖುಷಿಯಾಗಿ ಎಂಜಾಯ್ ಮಾಡೋಣ ಅಂಥೇಳಿ ಆ್ಯಂಡ್ ಫಾರ್ ದ ಸೇಕ್ ಆಫ್ ಎಂಟರ್ಟೈನ್ಮೆಂಟ್ ಅಂತೇಳಿ ಹೋಗಿ ನೀವು ಸಿನಿಮಾ ಥಿಯೇಟರಲ್ಲಿ ಕೂತಿರ್ಬೋದು. ಸೊ ಹೀಗೆ ಒಂದು ಸೋಷಿಯಲ್ ಐಸೋಲೇಷನ್ ಇರುತ್ತೆ, ಸಮಾಜಕ್ಕೂ ನಿಮಗೂ ಯಾವುದೇ ಒಂದು ರೀತಿಯ ಸಂಬಂಧಗಳು ನಿಮಗಲ್ಲಿ ಇರೋದಿಲ್ಲ. ಆದರೆ ಈ ಒಂದು ಮೂವಿಗೆ ಹೋಗಿ ಕೂತಾಗ ಅಥವಾ ಒಂದು ಸಿನಿಮಾ ಹಾಲಿಗೆ ಥಿಯೇಟರ್ಗೆ ಹೋಗಿ ಕೂತಾಗ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸು ಒಂದು ರಿಲ್ಯಾಕ್ಸ್ ಇದಕ್ಕೆ ಬರುತ್ತೆ. ಜೊತೆಗೆ ಆ ಮೂವಿಯಲ್ಲಿರ್ತಕ್ಕಂತಹ ಮೆಸೇಜ್ ಏನಿದೆ, ಸಂದೇಶ ಏನಿದೆ, ಅದು ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸಿನ ಆಳಕ್ಕೆ ಅದು ಹೋಗೋದಕ್ಕೆ ಶುರುವಾಗುತ್ತೆ. ಸೊ ಅಷ್ಟರ ಮಟ್ಟಿಗಿನ ಸಾಮರ್ಥ್ಯವನ್ನು ಕೂಡ ಈ ಸಿನಿಮಾಗಳು ಕೂಡ ಹೊಂದಿದ್ದಾವೆ. ಸೊ ದಿಸ್ ಫಿಲಮ್ ಲೀವ್ಸ್ ಲಾಸ್ಟಿಂಗ್ ಇಂಪ್ರೆಷನ್ ಆಫ್ ದ ಮೆಸೇಜ್. ಯಾವುದೇ ಸಿನಿಮಾವನ್ನು ತಗೊಳ್ಳಿ, ಅದರಲ್ಲಿ ಯಾವುದೋ ಒಂದು ಸಂದೇಶವನ್ನು ಕೂಡ ಕೊಟ್ಟಿರುತ್ತೆ. ಸೊ ಯಾವುದೇ ಆಗಿರ್ಬೋದು, ಕನ್ನಡದಲ್ಲೇ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಅಥವಾ ಹಿಂದಿ ಇರ್ಬೋದು, ಅಥವಾ ತಮಿಳು, ತೆಲುಗು, ಯಾವುದೇ ಒಂದು ಲ್ಯಾಂಗ್ವೇಜಿನ ಒಂದು ಸಿನಿಮಾಗಳು ಕೂಡ ಆಗಿರ್ಬೋದು. ಸೊ ಅಲ್ಲಿ ಒಂದು ಕೊನೆಯಲ್ಲಿ ಸರಿ ಅಥವಾ ತಪ್ಪು ಅಥವಾ ನೀವು ಈ ಥರ ಮಾಡಿದ್ರೆ ಹೀಗೆಲ್ಲ ಸಮಸ್ಯೆಗಳನ್ನು ನೀವು ಫೇಸ್ ಮಾಡಬೇಕಾಗತ್ತೆ ಅಂಥೇಳಿ ಒಂದು ಸಂದೇಶವನ್ನು ಕೂಡ ಕೊಡ್ತಕ್ಕಂಥದ್ದು, ಅಥವಾ ಒಂದಷ್ಟು ಸಾಂಸ್ಕೃತಿಕವಾಗಿ ಒಂದಷ್ಟು ವಿಷಯಗಳನ್ನು ಹೇಳ್ಬೋದು. ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಸೊ ಬರೀ ಸಿನಿಮಾ ನಮಗೆ ಮನರಂಜನೆಯನ್ನು ಮಾತ್ರ ಕೊಡತ್ತೆ, ನಮಗೇನು ಬೇರೆ ಅದನ್ನು ಅಪಾರ್ಟ್ ಫ್ರಮ್ ದಟ್ ನಮಗೇನು ಕೊಡಲ್ಲ ಅಂಥೇಳಿ ಕೂಡ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಒಂದಷ್ಟು ಸಂದೇಶವನ್ನು ಕೂಡ, ಸಾಮಾಜಿಕ ಸಂದೇಶವನ್ನು ಕೂಡ ಅಲ್ಲಿ ಕೊಡತ್ತೆ. ನಾವು ಈ ರೀತಿ ಅಂದರೆ ಏನೋ ಕೆಟ್ಟ ದಾರಿಗೆ ಹೋದಾಗ ಸಣ್ಣ ವಯಸ್ಸಿನಲ್ಲೇ ನಾವು ಈ ಥರ ಏನು ಡ್ರಿಂಕಿಂಗ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು ಅಥವಾ ಈ ಥರದ ಕೆಟ್ಟ ಅಭ್ಯಾಸಗಳನ್ನು ನಾವು ಲೈಫಲ್ಲಿ ಅಳು ಇಟ್ಕೊಂಡಿದ್ದೀವಿ ಅನ್ನೋದಾದರೆ ಅಟ್ ದ ಎಂಡ್ ಆಫ್ ದ ಲೈಫ್ ನಾವು ಏನೆಲ್ಲ ಫೇಸ್ ಮಾಡಬೇಕಾಗತ್ತೆ, ಏನನ್ನು ನಾವು ಕಳ್ಕೊಳ್ಬೇಕಾಗತ್ತೆ, ನಮ್ಮ ಫ್ಯಾಮಿಲಿ ಕಳ್ಕೊತೀವಿ, ನಮ್ಮ ಬದುಕನ್ನು ಕಳ್ಕೊಳ್ತೀವಿ, ನಮ್ಮ ಆರೋಗ್ಯ ಹಾಳಾಗುತ್ತೆ, ಎಲ್ಲವನ್ನೂ ನಾವು ಕಳ್ಕೊಳ್ತೇವೆ. ಎಲ್ಲವನ್ನೂ ಕಳ್ಕೊಂಡು ನಾವು ಎಲ್ಲೋ ಬೀದಿಗೆ ಬೀಳಬೇಕಾಗತ್ತೆ, ನಮ್ಮವರು ತಮ್ಮವರು ಅಂತ ನಮ್ಗೆ ಯಾರೂ ಇರೋಲ್ಲ. ಸೊ ನಮ್ಮ ನಡವಳಿಕೆ ಚೆನ್ನಾಗಿದ್ದರೆ ನಾವು ಹೇಗೆ ನಮ್ಮ ಲೈಫಲ್ಲಿ ನಾವು ಫೈನಲ್ ಡೆಸ್ಟಿನಿಯನ್ನು ನಾವು ರೀಚ್ ಆಗ್ಬೋದು ಅನ್ನೋ ಒಂದು ರೀತಿಯ ಒಂದು ಮೆಸೇಜನ್ನು ಕೂಡ ಅಲ್ಲಿ ಕೊಡ್ತಕ್ಕಂಥದ್ದು. ಸೊ ಫಾರ್ ಎಕ್ಸಾಂಪಲ್, ಫಿಲಮ್ಸ್ ಲೈಕ್ ಮದರ್ ಇಂಡಿಯಾ, ನಯಾ ದ್ವಾರ್, ಆವಾರ, ಸೊ ಹ್ಯಾವ್ ದೇರ್ ಮೆಸೇಜ್ ಸ್ಟಿಲ್ ಫ್ರೆಶ್ ಇನ್ ಮೈಂಡ್ ಆಫ್ ದ ಪೀಪಲ್. ಸೊ ಈ ಥರದ ಒಂದಷ್ಟು ಸಂದೇಶಗಳು, ಸಿನಿಮಾಗಳು ಏನಿದ್ದಾವೆ ಅವು ಅದರದೇ ಆಗಿರ್ತಕ್ಕಂತಹ ಸಂದೇಶವನ್ನು ಇವತ್ತಿಗೂ ಕೂಡ ಕೊಡ್ತಕ್ಕಂಥದ್ದು. ಸೊ ಅದೇ ರೀತಿ ಲೈಕ್ ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳು ಕೂಡ ಈ ಥರದ ಸಾಮಾಜಿಕ ಸಂದೇಶವನ್ನು ಕೊಡ್ತಕ್ಕಂತಹದ್ದು, ರಾಷ್ಟ್ರ ಪ್ರೇಮವನ್ನು ಬೆಳಗಿಸ್ತಕ್ಕಂತಹ ಒಂದು ಸಂದೇಶವನ್ನು ಕೊಡುವಂತಹ ಒಂದು ಸಿನಿಮಾಗಳು ಕೂಡ ನಮ್ಮಲ್ಲಿ ಇದ್ದಾವೆ. ಅದರ ಜೊತೆಗೆ ಒಂದಷ್ಟು ಬೇರೆ ಬೇರೆ ರೀತಿಯ ಸಂದೇಶಗಳನ್ನು ಕೂಡ ಕೊಡ್ತಾ ಹೋಗುತ್ತೆ. ಸೊ ಕೇವಲ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಅಪಾರ್ಟ್ ಫ್ರಮ್ ದಟ್ ಏನೋ ಒಂದು ಸಂದೇಶವನ್ನು ಕೂಡ ಕೊಡುವ ಉದ್ದೇಶದಿಂದನೇ ಕೂಡ ಸಿನಿಮಾಗಳನ್ನು
ಕೊಡಲಾಗತ್ತೆ. ಸೊ ಎಲ್ಲಾ ಸಿನಿಮಾಗಳು ಕಮರ್ಷಿಯಲ್ ಅಲ್ಲ, ನೆನಪಿರಲಿ, ಎಲ್ಲಾ ಸಿನಿಮಾಗಳು ಕಮರ್ಷಿಯಲ್ ಅಲ್ಲ, ಎಲ್ಲಾ ಸಿನಿಮಾಗಳು ಕೂಡ ಸೋಷಿಯಲ್ ಚೇಂಜ್ ಅನ್ನ ತರತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇಟ್ಸ್ ಅ ಮಿಕ್ಸ್ಚರ್ ಆಫ್ ಕಾಂಬಿನೇಷನ್, ಎಲ್ಲವೂ ಕೂಡ ಇರತ್ತೆ. ಆಯ್ತಾ, ನಾವು ಊಟ ಮಾಡೋಕ್ಕೆ ಕೂತ್ಕೊಂಡಾಗ ನಮಗೆ ಬರೀ ಅನ್ನ ಸಾರು ಅಷ್ಟೇ ಅಲ್ಲ, ನಮಗೆ ಸಂಡಿಗೆನೂ ಇಷ್ಟ ಆಗುತ್ತೆ, ಹಪ್ಪಳನೂ ಇಷ್ಟ ಆಗುತ್ತೆ, ಉಪ್ಪಿನಕಾಯಿಯೂ ಇರುತ್ತೆ. ಸೊ ಎಲ್ಲವೂ ಇರುತ್ತೆ, ಎಲ್ಲವೂ ಬೇಕು ಮನುಷ್ಯನಿಗೆ. ಆಯ್ತಾ, ಅದರ ಜೊತೆಗೆ ನಮಗಲ್ಲಿ ಇನ್ಯಾವುದೋ ಒಂದು ವಿಷಯಗಳು ಅಲ್ಲಿ ಅದರ ಮಧ್ಯೆ ನಮ್ಗೆ ಯಾವುದೋ ಒಂದು ಖುಷಿಯನ್ನು ಕೊಡುತ್ತೆ, ಯಾವುದೋ ಒಂದು ಸಂದೇಶವನ್ನು ಕೊಡುತ್ತೆ. ಅದು ಮನುಷ್ಯನ ಮನಸ್ಥಿತಿಗಳನ್ನೆಲ್ಲವನ್ನು ಕೂಡ ಇಡೀ ಸಮಾಜವನ್ನು ಒಂದು ಒಳ್ಳೆ ನಿಟ್ಟಿನಲ್ಲಿ ಅಂದರೆ ಒಳ್ಳೆ ರೀತಿಗೆ ಕರ್ಕೊಂಡು ಹೋಗ್ತಕ್ಕಂತಹ ಕೆಲಸವನ್ನು ಕೂಡ ಅಲ್ಲಿ ಮಾಡುತ್ತೆ. ಸೊ ದ ಫಿಲಮ್ಸ್ ಜನರೇಟ್ ಪಾಪ್ಯುಲರ್ ಕಲ್ಚರ್ ಆ್ಯಂಡ್ ಕ್ರಿಯೇಟ್ ಕಲ್ಚರ್ ವ್ಯಾಲ್ಯೂಸ್ ಸಚ್ ಆ್ಯಸ್ ಇನ್ ಫ್ಯಾಷನ್ಸ್, ಸ್ಟೈಲ್ಸ್ ಆ್ಯಂಡ್ ಮ್ಯಾನರಿಸಮ್ಸ್. ಸೊ ನಮಗೆ ಗೊತ್ತಿದೆ, ನಮಗೆ ಫಿಲಮ್ ಅಂತಕ್ಕಂತಹದ್ದು ಒಂದು ಜನಪ್ರಿಯ ಸಂಸ್ಕೃತಿಯನ್ನು ಕೂಡ ಹುಟ್ಟುಹಾಕುತ್ತೆ. ಸೊ ನಾವು ಫಿಲಮ್ಸ್ಗಳಿಂದಾಗಿ ಎಷ್ಟೋ ಒಂದು ಸಿನಿಮಾಗಳಿಂದ ನಾವು ಹೊಸ ಹೊಸ ಸಂಸ್ಕೃತಿಗಳನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿದ್ದು ಕೂಡ ಇದ್ದಾವೆ. ಸೊ ಈಗ ಪಾಶ್ಚಾತ್ಯ ಸಂಸ್ಕೃತಿ ಇರ್ಬೋದು, ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ಗಳಿರ್ಬೋದು, ನ್ಯೂ ಇಯರ್ ಸೆಲೆಬ್ರೇಷನ್ ಇರ್ಬೋದು, ಮದರ್ಸ್ ಡೇ ಇರ್ಬೋದು, ಫಾದರ್ಸ್ ಡೇ ಇರ್ಬೋದು. ಸೊ ನಾನು ತಪ್ಪು ಅಂತ ಯಾವುದನ್ನು ಹೇಳ್ತಿಲ್ಲ, ವ್ಯಾಲೆಂಟೈನ್ಸ್ ಡೇ ಇರ್ಬೋದು, ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಅವರ ವೈಯಕ್ತಿಕ ವಿಚಾರ. ಆಯ್ತಾ, ನಾನು ಇಲ್ಲಿ ಮಾಡೋದು ತಪ್ಪು ಸರಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಜಸ್ಟ್ ನಾನು ಮಾತಾಡ್ತಾ ಇರೋದು ಈ ಥರ ಒಂದು ಜನಪ್ರಿಯ ಸಂಸ್ಕೃತಿಯನ್ನು ಪಸರಿಸಿದೆ ಅಂತ ಹೇಳಿ ಅಷ್ಟೇ ಮಾತಾಡ್ತಾ ಇದ್ದೇನೆ. ಸೊ ಫಿಲಮ್ಗಳು ಕೂಡ ಅಂದರೆ ಸಿನಿಮಾಗಳು ಕೂಡ ಸಮಾಜದಲ್ಲಿ ಇರ್ತಕ್ಕಂತಹ ಈ ಥರದ ಒಂದು ಜನಪ್ರಿಯ ಸಂಸ್ಕೃತಿಯನ್ನು ಹುಟ್ಟುಹಾಕುವಂತಹ ಕೆಲಸವನ್ನು ಕೂಡ ಮಾಡುತ್ತೆ. ಆ್ಯಂಡ್ ಕ್ರಿಯೇಟ್ ಕಲ್ಚರ್ ವೇವ್ಸ್ ಸಚ್ ಆ್ಯಸ್ ಇನ್ ಫ್ಯಾಷನ್, ಸ್ಟೈಲ್ ಆ್ಯಂಡ್ ಮ್ಯಾನರಿಸಮ್. ಫ್ಯಾಷನ್ ಕ್ಷೇತ್ರದಲ್ಲಿ ಬಂದಾಗ ಅವರು ಮಾತಾಡೋ ರೀತಿ, ಅವ್ರು ಹಾಕೊಳ್ಳೋ ಬಟ್ಟೆ. ಸೊ ಇದೆಲ್ಲವೂ ಕೂಡ ನಾವು ಇವತ್ತು ಏನಾಗಿದೆ ಅಂತಂದರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ನಾವು ಯಾರೂ ಕೂಡ ಟ್ರೆಡಿಷ್ನಲ್ ವೇರನ್ನು ಬಟ್ಟೆಗಳನ್ನು ಹಾಕೋದಿಲ್ಲ, ನಿಮಗೆ ಗೊತ್ತಿದೆ. ಸೊ ಎಲ್ಲಿ ಇಲ್ಲಿ ದೇರ್ ಇಸ್ ನೋ ಡಿಫ್ರೆನ್ಸ್ ಇನ್ ದಟ್. ಆಯಿತಾ, ಸೊ ಹೆಣ್ಮಕ್ಳು ಅಂತಂದರೆ ಒಂದು ನಮ್ಮ ಹಿಂದಿನ ಜನ್ರೇಷನಲ್ಲಿ ನಾವು ನೋಡಿದಾಗ ಅವರೆಲ್ಲರೂ ಕೂಡ ಒಂದು ಏಜಿನ ಹೊರಗೆ ಲಂಗ ಮತ್ತು ದಾವಣಿನ ಹಾಕ್ತಾಯಿದ್ರು. ಆದರೆ ಇವತ್ತು ಯಾರೂ ಕೂಡ ಲಂಗ ದಾವಣಿ ರೌಕಿಗಳನ್ನು ಹಾಕುವಂಥವ್ರಿಲ್ಲ. ಇವತ್ತು ಆ ಥರದ್ದು ಏನಾದರೂ ಹಾಕ್ಕೊಳ್ತು ಅಂತ ಅಂದರೆ ಯಾವುದೋ ಅಕೇಷನಲ್ಲಿ ಹಾಕ್ಕೊಳ್ತಾರೆ, ತುಂಬ ರೇರ್. ಆದರೆ ಯಾವುದೋ ಒಂದು ಫಂಕ್ಷನಲ್ಲೋ, ಒಂದು ಮದುವೆ ಪಾರ್ಟಿಗಳಲ್ಲೋ ಆ ಥರದ್ರಲ್ಲಿ ಹಾಕ್ತಕ್ಕಂಥದ್ದೇ ಹೆಚ್ಚಾಗಿ ಇರತ್ತೆ ಹೊರತು ಪ್ರತಿ ದಿನದ ಲೈಫಲ್ಲಿ ಅದನ್ನು ಇದು ಮಾಡಲ್ಲ. ಈವನ್ ಸ್ಯಾರಿ ವೇರ್ ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ, ಸ್ಯಾರಿ ವೇರ್ ಮಾಡೋದು ಕೂಡ ಇಂಡಿಯನ್ ಕಲ್ಚರ್ ಅಂಥೇಳಿ ನಾವು ಮಾತಾಡ್ತೇವೆ. ಆದರೆ ಇವತ್ತಿನ ಬಹುತೇಕ ಹೆಣ್ಮಕ್ಳು, ಇವತ್ತು ಎಷ್ಟೊಂದು ಜನ ಹೆಣ್ಮಕ್ಳು ಸೀರೆನ ಉಡೋದೇ ಸಂಕಟ ಅನ್ನೋ ರೀತಿಯಲ್ಲಿ ಕೂಡ ಇರುತ್ತೆ. ಅದು ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ಆದರೆ ಸೊ ನಮ್ಮ ಕಲ್ಚರ್ ಇವತ್ತು ಎಷ್ಟು ಬದಲಾಗ್ತಾ ಇದೆ, ನಮ್ಮ ಮ್ಯಾನರಿಸಮ್ ಎಷ್ಟು ಬದಲಾಗ್ತಾ ಇದೆ, ಆಯಿತಾ, ನಾವು ನಡ್ಕೊಳ್ಳೋ ರೀತಿ ಹೇಗೆ ಬದಲಾಗ್ತಾ ಇದೆ ಅದನ್ನ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಈ ಸಿನಿಮಾಗಳ ಒಂದು ಕಾಂಟ್ರಿಬ್ಯೂಷನ್ ಅಂತಲೇ ಕೂಡ ಹೇಳಬಹುದು. ನಮ್ಮ ಸಂಸ್ಕೃತಿಗಳು ಇವತ್ತು ಬದಲಾಗ್ತಾ ಇದೆ, ಮೊದಲಿದ್ದ ಹಾಗೆ ಸಂಸ್ಕೃತಿಗಳು ಇವತ್ತು ಏನೂ ಇಲ್ಲ. ಈವನ್ ಗಂಡ್ಮಕ್ಳು ಕೂಡ ಅವರು ಹಾಕೊಳ್ಳುವಂತಹ ಬಟ್ಟೆ ಇವತ್ತು ಯಾರು ಪಂಚೆ ಉಟ್ಕೊಳ್ಳಲ್ಲ. ಪಂಚೆ ಉಟ್ಕೊಳ್ತಾರೆ ಅಂತಂದರೆ ಅವ್ರು ಯಾವುದೋ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಮದುವೆಗೆ ಹೋಗ್ತಿದ್ದಾರೆ ಅನ್ನೋದೇ ಹೊರತು, ಎಲ್ಲರೂ ಯಾರಾದರೂ ಅಪ್ಪಿತಪ್ಪಿ ಪಂಚೆ ಉಟ್ಕೊಳ್ತಾರೆ ಅಂತಂದರೆ ಕೇಳ್ತಾರೆ, ಏನು ನಿಮ್ಮ ಕಾಲೇಜಲ್ಲಿ ಏನೋ ಟ್ರೆಡಿಷ್ನಲ್ ಡೇನ ಇವತ್ತು ಅಂತ ಹೇಳಿ ಕೇಳುವಂಥದ್ದು. ಸೊ ಆ ಥರದ ಅಂತಹ ದಿನಗಳು ಇದ್ದರೆ ಮಾತ್ರ ನಾವು ಪಂಚೆ ಉಟ್ಕೊಳ್ಬೇಕಾ, ಬೇರೆ ದಿನ ಉಡಬಾರ್ದ? ಸೊ ಇವತ್ತು ಯಾರೂ ಕೂಡ ಗಂಡ್ಮಕ್ಳು ಮನೆಗಳಲ್ಲಿ ದೊಡ್ಡವರು ಇರ್ಬೋದು, ಚಿಕ್ಕವರು ಇರ್ಬೋದು, ಎಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಇವತ್ತು ಶಾರ್ಟ್ಸ್ ಹಾಕ್ಕೊಂಡು ಸ್ಲೀವ್ಲೆಸ್ ಪ್ಯಾಂಟ್ ಶರ್ಟ್ಸ್ಗಳನ್ನು ಹಾಕ್ಕೊಂಡು ಹೋಗ್ತಕ್ಕಂಥದ್ದು ಕೂಡ ಇರುತ್ತೆ. ಸೊ ಆ ರೀತಿಯ ಒಂದು ಫ್ಯಾಷನ್ ಸ್ಟೈಲ್ಸ್ಗಳನ್ನು, ಮ್ಯಾನರಿಸಮ್ಸ್ಗಳನ್ನು, ಅಂದರೆ ನಾವು ಮಾತಾಡುವಾಗ ಕೈ ಆ್ಯಕ್ಷನ್ ಮಾಡೋದು, ಅಥವಾ ಡಿಫ್ರೆಂಟಾಗಿ ರಜನಿಕಾಂತ್ ಏನೋ ಒಂದು ರೀತಿ ಹೊಸ ಹೊಸ ಒಂದು ಕರ್ನಾಟಕ ಹಾಕೋಬೇಕಾದ್ರೆ ಹಿಂಗೆ ಹಿಂಗೆಲ್ಲ ಏನೋ ಮಾಡ್ಕೊಂಡಿಲ್ಲ, ಸ್ಟೈಲ್ ಮಾಡ್ತಾರಲ್ಲ, ಆ ಥರ ಮ್ಯಾನರಿಸಮ್ಸ್ಗಳನ್ನು ನಾವು ಯೂಸ್ ಮಾಡ್ತಕ್ಕಂಥದ್ದು, ಅದನ್ನೆಲ್ಲವನ್ನೂ ಕೂಡ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಆ ಫಿಲಮ್ಗಳನ್ನು ಉಡೋದ್ರಿಂದ, ಅಂದರೆ ಸಿನಿಮಾಗಳನ್ನು ನೋಡೋದ್ರಿಂದ ಅದರಿಂದ ನಾವು ಕಲ್ತ್ಕೊಂಡಿರ್ತೀವಿ, ಅದರಿಂದ ನಾವು ಇನ್ಫ್ಲೂಯೆನ್ಸ್ ಹಾಕ್ಕೊಂಡಿರ್ತೀವಿ. ಸೊ ದೆನ್ ಮೋರ್ ಓವರ್ ಬೈ ರಿವಾಲ್ವಿಂಗ್ ದ ಫಿಲಮ್ ಸ್ಟೋರೀಸ್ ಆ್ಯಂಡ್ ಕ್ಯಾರೆಕ್ಟರ್ಸ್ ಅರೌಂಡ್ ದ ಟ್ರೆಡಿಷ್ನಲ್ ಐಡಿಯಾಸ್ ಆ್ಯಂಡ್ ರೋಲ್ ಸ್ಟೀರಿಯೋಟೈಪ್ಸ್. ಸೊ ನಮಗೆ ಎಲ್ಲೋ ಒಂದು ಕಡೆ ಹೊಸ ಹೊಸ ಕ್ಯಾರೆಕ್ಟರ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದ್ರ ಮೂಲಕ ಹೊಸ ಹೊಸ ಕತೆಗಳನ್ನು ಹೇಳುತ್ತೆ, ಅದರ ಮೂಲಕ ನಮಗೊಂದಷ್ಟು ಸಾಂಪ್ರದಾಯಿಕವಾಗಿ ಹೊಸ ಹೊಸ ಐಡಿಯಾಗಳನ್ನು ಕೊಡುತ್ತೆ, ಹೊಸ ಹೊಸ ಚಿತ್ರಣಗಳನ್ನು ಕೊಡ್ತಕ್ಕಂತಹದ್ದು. ನಮ್ಮ ಸಂಸ್ಕೃತಿಯನ್ನು ನಾವು ಹೇಗೆ ಉಳಿಸ್ಕೊಳ್ಬಹುದು, ನಮ್ಮ ಸಂಪ್ರದಾಯಗಳನ್ನು ನಾವು ಹೇಗೆ ಒಂದು ಪಾಪ್ಯುಲರ್ ಸಂಸ್ಕೃತಿ ಅಂದರೆ ಕಲ್ಚರ್ ಆಗಿ ನಾವು ಅದನ್ನು ಬದಲಾಯಿಸಬಹುದು. ಆಯಿತಾ, ಸೊ ಈ ಥರದ ಒಂದು ಹೊಸ ಹೊಸ ವಿಚಾರಗಳನ್ನು ಕೂಡ ನಮಗೆ ಕೊಡ್ತಕ್ಕಂತಹದ್ದು. ಆ್ಯಂಡ್ ರೋಲ್ ಸ್ಟೀರಿಯೋಟೈಪ್ಸ್ ಅಂದರೆ ಹಳೆ ಕಾಲದ ಪದ್ಧತಿಗಳು ಏನಿತ್ತು, ನಮ್ಮ ಹಳೆ ಕಾಲದ ಚಿಂತನೆಗಳು ಏನಿತ್ತು, ಅದು ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ದೇ ಫೋಸ್ಟರ್ ದ ರೋಲ್ ಸ್ಟೀರಿಯೋಟೈಪ್ಸ್ ಇನ್ ದ ಸೊಸೈಟಿ ಇನ್ ಜನರಲ್. ಸೊ ಇಡೀ ಸಮಾಜದಲ್ಲಿ ಏನೆಲ್ಲ ಪೂರ್ವಾಗ್ರಹಗಳಿದ್ದಾವೆ, ಆ ಥರದ ಪೂರ್ವಾಗ್ರಹಗಳನ್ನೆಲ್ಲವನ್ನು ಕೂಡ
ತೆಗೆದುಹಾಕತ್ತೆ, ಒಂದು ಹೊಸ ವಿಚಾರಗಳನ್ನು ತರತಕ್ಕಂಥದ್ದು, ಹೊಸ ಆಚಾರ ವಿಚಾರ ಸಂಸ್ಕೃತಿಗಳನ್ನು ಎಲ್ಲವನ್ನು ಕೂಡ ಆ ಜಾಗದಲ್ಲಿ ತರುವಂತಹ ಕೆಲಸವನ್ನು ಕೂಡ ಈ ಸಿನಿಮಾ ಮಾಧ್ಯಮವು ಕೂಡ ಇಲ್ಲಿ ಮಾಡುತ್ತೆ. ನೆನಪಿರಲಿ, ಕಲ್ಚರ್ ಈಸ್ ನಾಟ್ ಎ ಸ್ಟಾಗ್ನೆಂಟ್ ವಾಟರ್. ಸಂಸ್ಕೃತಿ ಅಂತಕ್ಕಂಥದ್ದು ಯಾವತ್ತೂ ಕೂಡ ಒಂದು ನಿಂತ ನೀರಲ್ಲ, ಅದು ಯಾವತ್ತೂ ಕೂಡ ನಿರಂತರವಾಗಿ ಬದಲಾವಣೆಯನ್ನು ಹೊಂತಾ ಇರುತ್ತೆ. ಸೊ ಆ ಬದಲಾವಣೆಗೆ ನಮ್ಮನ್ನು ನಾವು ಸ್ವಿಚ್ ಓವರ್ ಮಾಡ್ಕೊಳ್ಳೋದಕ್ಕೆ ಈ ಸಿನಿಮಾಗಳು ಕೂಡ ಒಂದು ಸಹಾಯವನ್ನು ಕೂಡ ಮಾಡ್ತಕ್ಕಂಥದ್ದು. ಸಮ್ ಆಫ್ ದ ಫಿಲ್ಮ್ಸ್ ಲೈಕ್ ಭೈಗಿ ಫಲ್ಕೆನ್, ಸುಭ, ಮೃತ್ಯುದಯಂ, ಡಿಡ್ ಯು ಟ್ರೈ ಟು ಶೋ ದ ಬ್ರೇಕಿಂಗ್ ರೋಲ್ ಸ್ಟೀರಿಯೋಟೈಪ್ ಆ್ಯಂಡ್ ದೇ ವರ್ ಸಕ್ಸಸ್ಫುಲ್ ಇನ್ ಕನ್ವೇಯಿಂಗ್ ದ ಮೆಸೇಜ್? ಕೆಲವು ಸಿನಿಮಾಗಳು ಇದ್ದಾವೆ. ಸೊ ಸಾಕಷ್ಟು ನಾವು ಮಡಿವಂತಿಕೆಯ ವಿಚಾರಗಳು ಅಂತ ನಾವೇನು ಹೇಳ್ತೇವೆ ಅಂತಹ ವಿಚಾರಗಳು, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಕನ್ನಡದಲ್ಲಿ ಬಂದಾಗ ಉಪೇಂದ್ರ ಇರ್ಬೋದು, ಅಥವಾ ಹೆಸರು ನೆನಪಾಗ್ತಿಲ್ಲ, ಉಪೇಂದ್ರ ಇರ್ಬೋದು, ಅಥವಾ ರಿಯಲ್ ಸ್ಟಾರ್ ಅಂತಲೇ ಕರಿತೇವೆ. ಕೆಲವು ವಿಚಾರಗಳನ್ನು ನಾವು ಮುಕ್ತವಾಗಿ ಮಾತಾಡೋದಿಲ್ಲ, ಅಂತಹ ವಿಚಾರಗಳನ್ನು ಕೂಡ ಮುಕ್ತವಾಗಿ ಮಾತಾಡ್ತಾರೆ. ಸೊ ಆ ರೀತಿಯ ನಮ್ಮದೇ ಆಗಿರ್ತಕ್ಕಂಥ ಒಂದು ಸ್ಟೀರಿಯೋ ಟೈಪ್ಸನ್ನು ಇಟ್ಕೊಂಡಿರ್ತೀವಿ, ನಮ್ಮದೇ ಆದಂಥ ಒಂದು ಮಡಿವಂತಿಕೆ ನಂಬಿಕೆಗಳನ್ನು, ಕೆಲವು ನಂಬಿಕೆಗಳು ಮೂಢನಂಬಿಕೆಗಳು ಕೂಡ ಆಗಿರ್ತವೆ, ಆ ಥರದ ನಂಬಿಕೆಗಳು ಕೂಡ ನಮಗೆ ಇರುತ್ತೆ. ಸೊ ಅವುಗಳಿಂದ ನಾವು ಓವರ್ಕಮ್ ಆಗಬೇಕು, ಹೊರಗಡೆ ಬರಬೇಕು. ಅದು ಕೆಲವೊಂದು ಕಡೆ ಯಾರಿಗೂ ತೊಂದರೆನೂ ಮಾಡ್ತಾ ಇರ್ಬೋದು, ಕೆಲವ್ರುಗಳಿಗೆ ಅನುಕೂಲವೂ ಕೂಡ ಆಗಿರ್ಬೋದು. ಆದರೆ ಇವತ್ತು ಹೇಗಿದೆ ಸಮಾಜ, ಇವತ್ತು ಹೇಗೆ ಪ್ರಪಂಚ ನಡ್ಕೊಂಡು ಹೋಗ್ತಾ ಇದೆ, ಇವತ್ತಿನ ಪ್ರಪಂಚಕ್ಕೆ ತಕ್ಕ ಹಾಗೆ ನಮ್ಮನ್ನು ನಾವು ಸ್ವಿಚ್ ಓವರ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ತುಂಬ ಅನಿವಾರ್ಯ. ಸೊ ಆ ರೀತಿಯಾಗಿ ಸ್ವಿಚ್ ಓವರ್ ಮಾಡ್ಕೊಳ್ಳಿಕ್ಕೆ ನಿಮಗೊಂದು ಮೆಸೇಜನ್ನು ಕನ್ವೆ ಮಾಡಬೇಕು, ಸಂದೇಶವನ್ನು ಹೇಳಬೇಕು. ಸೊ ಆ ಥರದ ಸಂದೇಶವನ್ನು ಹೇಳುವಂತಹ ಕೆಲಸಗಳನ್ನು ಇಂತಹ ಸಿನಿಮಾಗಳು ಕೂಡ ನಮಗೆ ಮಾಡ್ತಾ ಹೋಗುತ್ತೆ. ರಾಬರ್ಜ್ ಅಂತಕ್ಕಂತಹ ವ್ಯಕ್ತಿ ಫಿಲಮ್ನಲ್ಲಿ, ಎಸ್ಪೆಷಲಿ ಇಂಡಿಯನ್ ಸಿನಿಮಾದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದಂತಹ ಒಬ್ಬ ವ್ಯಕ್ತಿ 1974 ಹೇಳ್ತಾರೆ, ಸಿನಿಮಾ ಬಗ್ಗೆ ಹೇಳ್ತಾರೆ. ಸೊ ವೈಲ್ ಸಿನಿಮಾ ಎಸ್ ಅಕ್ನಾಲೆಜ್ಡ್ ಆಸ್ ಎ ಡೆಸಿಮಿನೇಟರ್ ಆಫ್ ಪಾಪ್ಯುಲರ್ ಕಲ್ಚರ್, ಈ ಸಿನಿಮಾ ಅಂತಕ್ಕಂಥದ್ದು ಏನಿದೆ ಅದು ಒಂದು ಜನಪ್ರಿಯ ಸಂಸ್ಕೃತಿಯನ್ನು ಪ್ರಸರಣ ಮಾಡ್ತಕ್ಕಂತಹ ಒಂದು ಪ್ರಸರಣಕಾರಕ ಅಥವಾ ಒಂದು ಸಾಧನ ಅಂತ ಹೇಳಿ ಕೂಡ ಹೇಳ್ತಾರೆ. ಸೊ ಇಟ್ ಈಸ್ ನಾಟ್ ಡಿಸ್ಕ್ರೈಬ್ಡ್ ಆಸ್ ಎ ಕಲ್ಟಿವೇಟರ್ ಬಟ್ ಸಿಂಪ್ಲಿ ಎ ಡೆಸಿಮಿನೇಟರ್ ಆಫ್ ಕಲ್ಚರ್. ಸೊ ಸುಮ್ಮನೆ ಹೊಸದನ್ನು ಅಲೆ ಹೊಸ ಅಲೆ ಬರುತ್ತೆ ಅಂತ ಹೇಳಿ, ಆ ಹಳೆ ನೀರು ಬರುತ್ತೆ, ಹೊಸ ನೀರು ಬಂದಮೇಲೆ ಹಳೆ ನೀರು ಕೊಚ್ಚೋಗುತ್ತೆ ಅನ್ನೋ ಹಾಗೆ ಸಂಸ್ಕೃತಿ, ಹೊಸ ಸಂಸ್ಕೃತಿ ಬಂದಮೇಲೆ ಹಳೆ ಸಂಸ್ಕೃತಿಗಳೆಲ್ಲವೂ ಕೂಡ ಮೂಲೆ ಗುಂಪಾಗತ್ತೆ ಅನ್ನುವ ಹಾಗೆ ಅಲ್ಲ. ಹೊಸದನ್ನು ತರುವ ಒಂದು ಸಾಧನ, ಇಡೀ ಸಂಸ್ಕೃತಿಯನ್ನು, ಒಳ್ಳೆಯ ಜನಪ್ರಿಯ ಸಂಸ್ಕೃತಿಯನ್ನು ತರ್ತಕ್ಕಂತಹ ಒಂದು ಸಾಧನವಾಗಿ ಈ ಒಂದು ಸಿನಿಮಾಗಳು ಕೆಲಸವನ್ನು ಮಾಡುತ್ತೆ. ಅಂದರೆ ಈ ಕಲ್ಟಿವೇಟರ್ ಹೇಗಪ್ಪ ಮಾಡುತ್ತೆ ಅಂತಂದರೆ, ಇರೋದನ್ನೇ ಮತ್ತಷ್ಟು ಸ್ವಲ್ಪ ಅದನ್ನು ರಿವೀಲ್, ಅಂದರೆ ಇರೋದ್ರಲ್ಲಿ ಇನ್ನೂ ಅದನ್ನು ಪಾಲಿಶ್ ಮಾಡೋದು ಹೇಗೆ, ಅದು ಮಾಡ್ತಾ ಹೋಗುತ್ತೆ. ಅದು ಪಾಲಿಶ್ ಮಾಡಲ್ಲ, ಆಯಿತಾ, ಸಿನಿಮಾಗಳು ಪಾಲಿಶ್ ಮಾಡುವಂತಹ ಕೆಲಸವನ್ನು ಮಾಡೋದಿಲ್ಲ. ಅಂದರೆ ಹಳೆಯದಕ್ಕೆ ಸಾಣೆ ಹಿಡಿಯೋದು ಅಂತ ಹೇಳ್ತಾರೆ, ಸಾಣೆ ಹಿಡಿಯೋ ಕೆಲಸವನ್ನು ಇದು ಮಾಡೋದಿಲ್ಲ, ಅದರ ಬದಲಾಗಿ ಹೊಸದನ್ನೇ ತರುತ್ತೆ, ಆಯಿತಾ. ಸೊ ಏನೋ ಹೊಸದರ ಹರಿಕಾರವಾಗಿ ಕೆಲಸವನ್ನು ಮಾಡುತ್ತೆ. ಇಡೀ ಜನಪ್ರಿಯ ಸಂಸ್ಕೃತಿಯನ್ನು ಇಡೀ ಜನಕ್ಕೆ, ಇಡೀ ಸಮುದಾಯಕ್ಕೆ, ಇಡೀ ಸಮಾಜಕ್ಕೆ ಪಸರಿಸ್ತಕ್ಕಂತಹ ಕೆಲಸವನ್ನು ಕೂಡ ಇದು ಮಾಡುತ್ತೆ ಅನ್ನೋ ಮಾತನ್ನು ಕೂಡ ರಾಬರ್ಜ್ ಅಂತಕ್ಕಂಥವ್ರು 1974 ಹೇಳ್ತಾರೆ. ಇವರು ಸತ್ಯಜಿತ್ ರೇ, ನಿಮಗೆ ಗೊತ್ತಿರ್ಬೋದು, ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿನಲ್ಲಿ ತುಂಬ ದೊಡ್ಡ ಮಟ್ಟದ ಹೆಸರು ಮಾಡಿದಂತಹ ಒಬ್ಬ ವ್ಯಕ್ತಿ ಸತ್ಯಜಿತ್ ರೇ. ಅವರ ಕಾಲಘಟ್ಟದಲ್ಲಿ ಕೆಲಸ ಮಾಡಿದಂತಹ, ಅವರ ಜೊತೆ ಜೊತೆಗೆ ಕೆಲಸ ಮಾಡಿದಂತಹ ವ್ಯಕ್ತಿ ಕೂಡ ರಾಬರ್ಜ್ ಅಂತವರು. ಅವರು ಕೂಡ ಸಿನಿಮಾ ಬಗ್ಗೆ ಈ ಥರದ ಒಂದು ಅಭಿಪ್ರಾಯವನ್ನು ಕೂಡ ಮಂಡಿಸ್ತಾರೆ. ದ ಕಾಂಟ್ರಿಬ್ಯೂಟರಿ ರೋಲ್ ಆಫ್ ದ ಸಿನಿಮಾ ಇನ್ ಕಲ್ಟಿವೇಟಿಂಗ್ ಆ್ಯಂಡ್ ಶೇಪಿಂಗ್ ಕಲ್ಚರ್ ಈಸ್ ನಾಟ್ ಅಕ್ನಾಲೆಜ್ಡ್ ಆ್ಯಂಡ್ ಇಟ್ ಈಸ್ ಪರ್ಸಿವೇಟೆಡ್ ಆ್ಯಸ್ ಎ ಮಿಯರ್ ಇನ್ಸ್ಟ್ರೂಮೆಂಟ್ ಆರ್ ಚಾನಲ್. ಸೊ ನೀವು ಸಿನಿಮಾಗಳು ಏನು ಸಮಾಜಕ್ಕೆ ಕೊಡ್ತಾ ಇದೆ, ಯಾವ ರೀತಿಯ ಒಂದು ಸಂಸ್ಕೃತಿಯನ್ನು ಪಸರಿಸ್ತಾ ಇದೆ, ಯಾವ ರೀತಿಯಾಗಿ ನಿಮ್ಮಲ್ಲಿ ಒಂದು ಹೊಸ ಅದು ಪಾಪ್ಯುಲರ್ ಕಲ್ಚರನ್ನು ನಿಮಗೆ ಕೊಡ್ತಾ ಇದೆ, ಕಲ್ಟಿವೇಟ್ ಮಾಡ್ತಾ ಇದೆ, ನಿಮ್ಮನ್ನು, ನಿಮ್ಮ ಮನಸ್ಥಿತಿಗಳನ್ನು, ನಿಮ್ಮ ಆಲೋಚನೆಗಳನ್ನು, ಅವುಗಳನ್ನ, ನಿಮ್ಮ ಐಡಿಯಾಗಳನ್ನು, ನಿಮ್ಮ ಥಿಂಕಿಂಗ್ ಸ್ಟೈಲನ್ನು, ಅದನ್ನೆಲ್ಲವನ್ನೂ ಕೂಡ
ಬದಲಾಯಿಸ್ತಾ ಇದೆ. ಸೊ ಹೊಸ ಹೊಸ ಸಂಸ್ಕೃತಿಯನ್ನು ತಗೊಂಡು ಬರ್ತಾ ಇದೆ, ಹೊಸ ಹೊಸ ಆಚಾರ ವಿಚಾರ ಸಂಪ್ರದಾಯಗಳು ಎಲ್ಲವೂ ಕೂಡ ಬರ್ತಾ ಇದೆ. ಆದರೆ ಯಾರೂ ಕೂಡ ಈ ಒಂದು ಸಿನಿಮಾದಿಂದಾನೇ ನಮಗೆ ಈ ರೀತಿ ಜನಪ್ರಿಯ ಸಂಸ್ಕೃತಿಗಳು ಸಮಾಜಕ್ಕೆ ಇಂಟ್ರೊಡ್ಯೂಸ್ ಆಯಿತು, ಈ ಫಿಲಮ್ಗಳಿಂದಾನೇ ಅಥವಾ ಈ ಸಿನಿಮಾವೇ ನಮಗೆ ಈ ರೀತಿಯಾಗಿ ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತಗೊಂಡು ಬಂತು ಅಂತ ಹೇಳಿ ನಾವು ನಿರ್ದಿಷ್ಟವಾಗಿ ಅದನ್ನು ಅಕ್ನಾಲೇಜ್ ಮಾಡೋದಕ್ಕೆ ಬರೋದಿಲ್ಲ. ಆದರೆ ಸೊ ಆದರೂ ಕೂಡ ಇದು ಒಂದು ಸಂಸ್ಕೃತಿ ಈ ರೀತಿಯ ಒಂದು ಮನವೊಲಿಸ್ತಕ್ಕಂತಹ ಪರ್ಸೀವ್ಡ್ ಆ್ಯಸ್ ಎ ಮಿಯರ್ ಇನ್ಸ್ಟ್ರೂಮೆಂಟ್ ಆರ್ ಚಾನಲ್ ಒಂದು ಸಮಾಜದಲ್ಲಿ ಒಂದು ದೊಡ್ಡ ಸಾಧನವಾಗಿ ಇಡೀ ಸಮಾಜವನ್ನು ಇಡೀ ಸಮುದಾಯವನ್ನು ಇಡೀ ಜನರನ್ನು ಬದಲಾಯಿಸ್ತಕ್ಕಂತಹದ್ದು, ಅವರನ್ನು ಮನವೊಲಿಸ್ತಕ್ಕಂತಹ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಒಂದು ಒಂದು ಮಾಧ್ಯಮವಾಗಿ ಒಂದು ಸಾಧನವಾಗಿ ಇದು ಕೆಲಸವನ್ನು ಮಾಡುತ್ತೆ ಅನ್ನೋ ಒಂದು ಮಾತನ್ನು ಕೂಡ ರಾಬರ್ಟ್ ಅವರು ಹೇಳ್ತಾರೆ. ದಿಸ್ ಇಂಪ್ಲೈಸ್ ದಟ್ ಕಲ್ಚರಲ್ ಕ್ವಾಲಿಟಿ ಆಫ್ ಸಿನಿಮಾ ಶುಡ್ ಬಿ ಗುಡ್ ಸ್ಟ್ಯಾಂಡರ್ಡ್. ಸೊ ಇದೆಲ್ಲವೂ ಕೂಡ ಆಗಬೇಕು ಅನ್ನೋದಾದರೆ ಸಮಾಜದಲ್ಲಿಯೂ ಕೂಡ ಉತ್ತಮ ಸಾಂಸ್ಕೃತಿಕ ಒಂದು ಗುಣಮಟ್ಟವನ್ನು ಹೊಂದಿರತಕ್ಕಂತಹ ಸಿನಿಮಾಗಳು ಕೂಡ ಬರಬೇಕಾಗತ್ತೆ. ಸೊ ಆ ಥರದ ಸಿನಿಮಾಗಳು ಬಂದಾಗ ನಮಗೆ ಇಡೀ ಸಮಾಜದಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣ ಆಗುತ್ತೆ, ಅಥವಾ ಜನಗಳಲ್ಲಿಯೂ ಕೂಡ ಒಳ್ಳೆಯ ಭಾವನೆಗಳು ಬೆಳೆಯೋಕ್ಕೆ ಶುರುವಾಗತ್ತೆ, ಒಳ್ಳೆಯ ಆಲೋಚನೆಗಳು ಒಳ್ಳೆಯ ಥಿಂಕಿಂಗ್ಗಳು ಕೂಡ ಬರೋದಕ್ಕೆ ಕೂಡ ಸಾಧ್ಯ ಆಗ್ತಕ್ಕಂಥದ್ದು. ಸೊ ನಮಗೆ ಯಾವಾಗಲೂ ಕೂಡ ನಾವು ಹೇಳೋದಾಗೆ ಮಕ್ಕಳಿಗೆ ನಾವು ಸಾಮಾನ್ಯವಾಗಿ ಹೇಳ್ತೇನೆ, ನಾನು ಕಳೆದ ತರಗತಿಯಲ್ಲೂ ಕೂಡ ನಿಮಗೆ ಹೇಳಿದ್ದೆ, ಸೊ ಮಕ್ಕಳಿಗೆ ನಾವು ಏನೇ ಹೇಳಬೇಕಾದ್ರೂ ಒಳ್ಳೆಯ ವಿಷಯವನ್ನು ಹೇಳ್ತೇವೆ. ಅವ್ರ ಮುಂದೆ ಮಾತಾಡಬೇಕಾದ್ರೆ ನಾವು ಪಾಸಿಟಿವ್ ಆಗಿ ಮಾತಾಡ್ತೀವಿ ಹೊರತು ನೆಗೆಟಿವ್ ಆಗಿ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಸೊ ಹಾಗೆ ಸಿನಿಮಾವೂ ಕೂಡ ಅದೇ ರೀತಿಯಾಗಿ ಇರ್ತಕ್ಕಂಥದ್ದು. ಸೊ ನಾವು ಸಿನಿಮಾದಲ್ಲಿ ಯಾವತ್ತೂ ಕೂಡ ಪಾಸಿಟಿವ್ ಆಗಿ ಇರುವಂತಹ ವಿಚಾರಗಳನ್ನು ತೋರಿಸ್ಬೇಕೇ ಹೊರತು ನೆಗೆಟಿವ್ ವಿಚಾರಗಳನ್ನು ತೋರಿಸಬಾರದು. ಯಾಕೆ ಅಂತಂದರೆ ನಾವು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡ್ತೇವೆ. ಗೊತ್ತಿಲ್ಲದ ಹಾಗೆ ಸಿನಿಮಾ ಗೊತ್ತಿಲ್ಲ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ, ಎಷ್ಟು ಜನದ ಮನಸ್ಥಿತಿಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ, ಎಷ್ಟು ಜನರನ್ನು ಮನವೊಲಿಸುತ್ತೆ, ಎಷ್ಟು ಜನರ ಆಲೋಚನೆಗಳ ಶೈಲಿಯನ್ನು ಬದಲಾಯಿಸುತ್ತೆ, ಎಷ್ಟು ಜನರ ಜೀವನ ಶೈಲಿಯನ್ನು ಬದಲಾಯಿಸುತ್ತೆ, ಯಾವುದೂ ಕೂಡ ನಾವು ಊಹೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಕೊಡುವಂತಹ ಯಾವತ್ತೂ ಕೂಡ ಗುಡ್ ಸ್ಟ್ಯಾಂಡರ್ಡ್ ಉತ್ತಮ ಕ್ವಾಲಿಟಿ ಒಂದು ಗುಣಮಟ್ಟವನ್ನು ಇಟ್ಕೊಳ್ಬೇಕು, ಉತ್ತಮವಾದಂತಹ ಸಂದೇಶವನ್ನು ಕೂಡ ಅಲ್ಲಿ ಇಟ್ಕೊಳ್ಬೇಕು.